ನಮಸ್ಕಾರ ಮಕ್ಕಳೇ. ಸಿಎಲ್ಇ ಶಿಕ್ಷಣ ಸಂಸ್ಥೆ ಕೆಕೆ ಆಂಗ್ಲ ಮಾಧ್ಯಮ ಸಿಬಿಎಸ್ಇ ಶಾಲೆ ಚಿಕ್ಕೋಡಿ ಆರನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೂ ಕನ್ನಡ ವಿಷಯದ ಆನ್ಲೈನ್ ತರಗತಿಗೆ ಸ್ವಾಗತ. ಮಕ್ಕಳೇ, ನಾವು ಈಗಾಗಲೇ ಆರನೇ ತರಗತಿಗೆ ಸಂಬಂಧಿಸಿದಂತೆ ಈಗಾಗಲೇ ಗದ್ಯ ಭಾಗವನ್ನು ನೋಡಿದ್ವಿ, ಹಾಗೂ ಪದ್ಯದಲ್ಲಿ ಬರ್ತಕ್ಕಂತಹ ಬೇಸಿಗೆ ಪದ್ಯವನ್ನು ನಾವು ನೋಡಿದ್ವಿ. ಅದೇ ರೀತಿ ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳನ್ನು ನಾವೀಗಾಗಲೇ ತಿಳ್ಕೊಂಡಿದ್ವಿ. ಅದೇ ರೀತಿ ಮಕ್ಕಳೇ, ಇಲ್ಲಿ ನಾವು ದಿನನಿತ್ಯ ಏನಪ್ಪ ಅಂತಂದರೆ ಹಲವಾರು ವಸ್ತುಗಳನ್ನು ನೋಡ್ತಾ ಇರ್ತೀವಿ. ಅದೇ ರೀತಿ ಮನೆಯಲ್ಲಿ ಸಣ್ಣ ಮಕ್ಕಳಿದ್ದರೆ ಏನು ಮಾಡ್ತಾ ಇರ್ತಾರೆ, ಯಾವುದಾದ್ರೂ ಒಂದು ಬೇರೆ ಕಡೆ ಒಂದು ಬೇರೆ ಒಂದು ಸ್ಥಳಕ್ಕೆ ಕರ್ಕೊಂಡು ಹೋದಾಗ ಸಣ್ಣ ಮಕ್ಕಳು ಏನು ಮಾಡ್ತಾ ಇರ್ತಾರೆ, ಹಲವಾರು ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾರೆ. ಹಾಂ, ಹಲವಾರು ಪ್ರಶ್ನೆಗಳನ್ನು ಕೇಳ್ತಾ ಅವ್ರ ಕುತೂಹಲ ಅಂತಂದರೆ ಅವು ಯಾವುದಾದ್ರೂ ಒಂದು ವಸ್ತು ನೋಡಿದ ತಕ್ಷಣ ಕುತೂಹಲ ಹೆಚ್ಚಾಗುತ್ತೆ. ಕುತೂಹಲ ಹೆಚ್ಚಾದ ನಂತರ ಅವರು ಪ್ರಶ್ನೆಯನ್ನು ಕೇಳೋದಕ್ಕೆ ಶುರು ಮಾಡ್ತಾರೆ. ಅಂದರೆ ಅವರಿಗೆ ಗೊತ್ತಿಲ್ಲದೆ ಇರತಕ್ಕಂಥ ವಿಷಯವನ್ನು ಕೇಳಿ ತಿಳ್ಕೊಳ್ಳೋದು ಅನ್ನೋದು ಬಹಳಷ್ಟು ಇರುತ್ತೆ. ಅದೇ ರೀತಿ ಇಲ್ಲಿ ಹಾಗಾದರೆ ಈ ಒಂದು ಪಠ್ಯಪುಸ್ತಕದಲ್ಲಿ ಇದೇ ರೀತಿಯಾದಂತಹ ಒಂದು ಪದ್ಯವನ್ನು ನಾವು ನೋಡ್ತೀವಿ. ಇಲ್ಲಿ ಅಪರಿಚಿತವಾಗಿರ್ತಕ್ಕಂಥದ್ದನ್ನ ಅಂತಂದರೆ ನಮಗೆ ಗೊತ್ತಿಲ್ಲದೆ ಇರತಕ್ಕಂಥದ್ದನ್ನ ನಾವು ತಿಳ್ಕೋಬೇಕು. ಅದೇ ರೀತಿ ಮಕ್ಕಳು ಆ ಒಂದು ಸಾಹಸವನ್ನು ಪಡ್ತಾ ಇರ್ತಾರೆ. ಸಣ್ಣ ಮಕ್ಕಳು ನೀವು ನೋಡಿರ್ಬೋದು, ಹಾಂ, ಯಾವುದಾದ್ರೂ ಒಂದು ಬೇರೆ ಕಡೆ ಹೊರಗಿನ ಜಾಗ ಹೊರಗಡೆ ಯಾವ್ದು ಎಲ್ಲಾದರೂ ಪಾರ್ಕ್ ಆಗಿರ್ಬೋದು ಅಥವಾ ಬೇರೆ ಸ್ಥಳ ಕರ್ಕೊಂಡು ಹೋದ ತಕ್ಷಣ ಅದೇನು ಇದೇನು ಈ ರೀತಿ ಹಲವಾರು ಪ್ರಶ್ನೆಗಳನ್ನು ಕೇಳ್ತಿರೋದನ್ನ ನೀವು ನೋಡಿರ್ತೀರಿ. ಹಾಂ, ಅಂದರೆ ಇಲ್ಲಿ ಮಕ್ಕಳ ಮನಸ್ಸಿನಲ್ಲಿ ಕುತೂಹಲ ಭರಿತ ಪ್ರಶ್ನೆಗಳು ಹುಟ್ಟುತ್ತಾ ಇರ್ತವೆ. ಅದೇನು, ಹಾಗೆ ಮಾಡಿದರೆ ಏನಾಗುತ್ತೆ, ಹಿಂಗೆ ಮಾಡಿದರೆ ಏನಾಗುತ್ತೆ, ಇದನ್ನು ಏನಕ್ಕೆ ಮಾಡಬೇಕು, ಈ ರೀತಿ ಏನು ಹಲವಾರು ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾರೆ. ಅದೇ ರೀತಿ ಅವರ ಒಂದು ಪ್ರಶ್ನೆಗಳು ಯಾವ ರೀತಿ ಇರ್ತಾವಪ್ಪ ಅಂದರೆ ಅದಕ್ಕೆ ಒಂದೊಂದು ಸಲ ಉತ್ತರವನ್ನು ಕೊಡೋದಕ್ಕೂ ಕಷ್ಟ ಆಗುತ್ತೆ. ಆ ರೀತಿ ಅವರು ಪ್ರಶ್ನೆಗಳನ್ನು ಮಾಡ್ತಾ ಇರ್ತಾರೆ. ಇಲ್ಲಿ ವಿವಿಧ ಕಲ್ಪನೆಗಳು ಕಾಣಿಸ್ತವೆ ಅವರಿಗೆ, ಹಲವಾರು ರೀತಿಯಾದಂಥ ಒಂದು ಕಲ್ಪನೆಗಳು ಕಾಣಿಸ್ತವೆ. ಅದೇ ರೀತಿ ಹೊಸ ಹೊಸ ಕನಸುಗಳು ಇರ್ತವೆ ಅವರ ಒಂದು ಮುಗ್ಧವಾದಂಥ ಒಂದು ಮನಸ್ಸಿನಲ್ಲಿ. ಮಕ್ಕಳು ಅಂತಂದರೆ ಸಣ್ಣ ಮಕ್ಕಳಿಗೆ ಯಾವುದೇ ರೀತಿಯಾದಂತಹ ಒಂದು ಭೇದ ಭಾವ ಮಾಡೋದು ಗೊತ್ತಿರೋಂಗಿಲ್ಲ. ಅವರ ಒಂದು ಮುಗ್ಧ ಮನಸ್ಸಿನಲ್ಲಿ ಹೊಸ ಹೊಸ ಕನಸುಗಳನ್ನು ಅಂತಂದರೆ ಹೊಸ ಹೊಸ ಕನಸುಗಳನ್ನು ಕಾಣುವಂತಹ ಒಂದು ವಯಸ್ಸದು. ಹಾಂ, ಆ ಒಂದು ಕನಸುಗಳು ಅವರಲ್ಲಿ ಮನೆ ಮಾಡಿರ್ತವೆ, ಗೂಡು ಕಟ್ಟುತ್ತವೆ. ಅದೇ ರೀತಿ ಮಕ್ಕಳು ತಮ್ಮ ಕಲ್ಪನೆಯಲ್ಲಿ ನಿರ್ಜೀವ ವಸ್ತುವೆ. ನೀವು ಉದಾಹರಣೆಗೆ ನೋಡಿರ್ಬೋದು, ನೀವು ಸಣ್ಣ ಮಕ್ಕಳಾಗಿದ್ದಾಗ ಹಲವಾರು ಸತಿ ಆಟ ಆಡುವಂತಹ ಸಂದರ್ಭ ಆಗಿರ್ಬೋದು, ನೀವೇನು ಮಾಡಿರ್ತೀರಿ, ಯಾವುದಾದ್ರೂ ಒಂದು ನಿರ್ಜೀವ ವಸ್ತು ಅಂತಂದರೆ ಜೀವ ಇಲ್ಲದೇ ಇರ್ತಕ್ಕಂಥ ವಸ್ತುವಿನ ಜೊತೆ ನೀವು ಮಾತನಾಡಿರ್ತೀರಿ, ಸಂಭಾಷಣೆಯನ್ನು ಮಾಡಿರ್ತೀರಿ. ಈಗ ಉದಾಹರಣೆಗೆ ಎಲ್ಲ ಹೋಗ್ತಾ ಇದ್ದೀರಿ ಅಂತಂದಾಗ ಅಲ್ಲಿ ಒಂದು ಕಲ್ಲು ಬಂಡೆ ಕಾಣಿಸ್ತಾ ಇರುತ್ತೆ. ಅಂಥ ಸಮಯದಲ್ಲಿ ನಿಮ್ಮ ಪಾಡಿಗೆ ನೀವೇ ಮಾತಾಡ್ಕೊಂಡು ಹೋಗಿರ್ತಕ್ಕಂಥ ಸಂದರ್ಭಗಳುಂಟು. ಅರ್ಥ ಆಗ್ತಿದೆಯಲ್ಲ? ಅದೇ ರೀತಿ ಮಕ್ಕಳನ್ನು ನೀವು ನೋಡ್ರಿ, ಆಟ ಆಡ್ತಕ್ಕಂಥ ಸಂದರ್ಭದಲ್ಲಿ ಅವ್ರೇನು ಮಾಡಿರ್ತಾರೆ, ತನ್ನಂತಾನೆ ಮಾತನಾಡ್ತಕ್ಕಂಥದ್ದು ಅಂತಂದರೆ ನಿರ್ಜೀವ ವಸ್ತುಗಳ ಜೊತೆ ಅವರು ಮಾತನಾಡ್ತಾ ಇರ್ತಾರೆ. ಅದೇ ರೀತಿ ಅಪರಿಚಿತ ಸನ್ನಿವೇಶಗಳು ಸಹ ಅವರ ಕನಸುಗಳಲ್ಲಿ ಹತ್ತಿರಕ್ಕೆ ಬಂದು ಬಿಡುತ್ತವೆ. ಅಂದರೆ ಯಾವುದೇ ರೀತಿ ಗೊತ್ತಿಲ್ಲದೆ ಇರತಕ್ಕಂತಹ ಒಂದು ಕೆಲವೊಂದು ಸನ್ನಿವೇಶಗಳು ಸಹ, ಹಾಂ, ಅಂದರೆ ಆ ಒಂದು ಕನಸುಗಳು ಸಹ ಹತ್ತಿರಕ್ಕೆ ಬಂದುಬಿಡ್ತವೆ. ಅಂದರೆ ಹೌದು, ಇದು ಈ ಥರ ನೋಡಿದ್ದೆ, ಕನಸುಗಳನ್ನು ಕಂಡಿದ್ದೆ. ಹಾಂ, ಈಗಿರುವಂತಹ ಒಂದು ಅವರ ಕಲ್ಪನೆಗಳಲ್ಲಿ ಇವೆಲ್ಲವೂ ಸಹ ಏನು ಮತ್ತಷ್ಟು ಅವರುಗಳನ್ನು ಗರಿಗಳನ್ನು ಕಟ್ಟಿ ಇನ್ನಷ್ಟು ಎತ್ತರಕ್ಕೆ ಹಾರಲು ನಾವು ಪ್ರೋತ್ಸಾಹಿಸಬೇಕು. ಹೌದು, ಅವ್ರಿಗೇನು ಪ್ರಶ್ನೆಯನ್ನು ಕೇಳ್ತಾರಲ್ಲ ಅದಕ್ಕೆ ಸರಿಯಾದಂಥ ಉತ್ತರವನ್ನು ಕೊಡಬೇಕು. ಹಾಂ, ಸರಿಯಾದಂತಹ ಉತ್ತರವನ್ನು ಕೊಟ್ಟು ಅವ್ರಿಗೆ ನಾವು ಹೆಚ್ಚೆಚ್ಚು ಪ್ರಶ್ನೆಗಳನ್ನು ಕೇಳ್ರಿ ಅಂತ ನಾವು ಹೆಚ್ಚೆಚ್ಚು ಪ್ರೋತ್ಸಾಹಿಸಬೇಕು. ನಾವು ಅವ್ರಿಗೆ ಕೇಳಿದಂತಹ ಒಂದು ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು, ಸಮಂಜಸವಾದಂಥ ಉತ್ತರವನ್ನು ಕೊಡಬೇಕು. ಹಾಂ, ಆಗ ಆ ಒಂದು ಮಕ್ಕಳ ಒಂದು ಮನಸ್ಸಿನಲ್ಲಿ ಏನಾಗುತ್ತೆ, ರೆಕ್ಕೆ ಬಿಚ್ಚಿ ಅಂತಂದರೆ ಅವರ ಒಂದು ಕನಸುಗಳಿಗೆ ನಾವು ಬೆಲೆ ಕೊಟ್ಟಂಗೆ ಆಗುತ್ತೆ, ಇನ್ನಷ್ಟು ಎತ್ತರಕ್ಕೆ ಹಾರೋದಕ್ಕೆ ಪ್ರೋತ್ಸಾಹವನ್ನು ನಾವು ಕೊಡಬೇಕು. ಈ ಮೂಲಕ ಅಂತಂದರೆ, ಹಾಗಾದರೆ ಈ ಒಂದು ಪದ್ಯದ ಮೂಲಕ ಇಲ್ಲಿ ಪ್ರಸ್ತುತತೆಯ ಅರಿವು ಮೂಡಿಸ್ತಕ್ಕಂಥದ್ದು ಇಲ್ಲಿನ ಆಶಯವಾಗಿದೆ. ಅಂತಂದರೆ ಮಕ್ಕಳು ಕೇಳ್ತಕ್ಕಂತಹ ಒಂದು ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಕೊಡಬೇಕು. ಅವರ ಒಂದು ಪ್ರಶ್ನೆಗಳನ್ನು ನಾವು ಪ್ರೋತ್ಸಾಹಿಸಬೇಕು. ಪ್ರಶ್ನೆಗಳನ್ನು ಕೇಳ್ತಕ್ಕಂಥ ಮನೋಭಾವವನ್ನು ನಾವು ಬೆಳೆಸಬೇಕು. ಅರ್ಥ ಆಗ್ತಿದೆಯಲ್ಲ ಮಕ್ಕಳೇ? ಹಾಗಾದರೆ ಈ ಎಲ್ಲ ಅಂಶಗಳನ್ನು ನಾವೇನು ಕೇಳ್ತಾ ಇದ್ದೀವಿ ಅಂತಂದರೆ, ನಮ್ಮ ಆರನೇ ತರಗತಿಯ ಒಂದು ಪಠ್ಯಪುಸ್ತಕದಲ್ಲಿ ಮಂಗಳ ಗ್ರಹದಲ್ಲಿ ಪುಟ್ಟಿ, ಇಲ್ಲಿ ಪುಟ್ಟಿ ಮಂಗಳ ಗ್ರಹದ ಬಗ್ಗೆ ಏನು ಹೇಳ್ತಾ ಇದ್ದಾಳೆ, ಆ ಒಂದು
ಕುತೂಹಲ ಭರಿತವಾದಂತಹ ಒಂದು ಸಂಭಾಷಣೆ ಇದೆ. ಹಾಗಾದರೆ ಈ ಒಂದು ಪದ್ಯದಲ್ಲಿ ನಾವು ಏನು ತಿಳಿತೀವಿ ಅನ್ನೋದನ್ನು ನಾವು ನೋಡ್ತಾ ಹೋಗೋಣ ಮಕ್ಕಳೇ. ಅದಕ್ಕಿಂತ ಮುಂಚೆ ಈ ಒಂದು ಮಂಗಳ ಗ್ರಹದಲ್ಲಿ ಪುಟ್ಟಿ ಈ ಒಂದು ಪದ್ಯವನ್ನು ಸಿ ಎಂ ಗೋವಿಂದ ರೆಡ್ಡಿ ಎಂಬುವರು ಈ ಪದ್ಯವನ್ನು ಬರೆದಿದ್ದಾರೆ. ಹಾಗಾದರೆ ಇವರ ಒಂದು ಪರಿಚಯವನ್ನು ನಾವಿಲ್ಲಿ ಮಾಡ್ಕೊಂಬರೋಣ. ಸಿ ಎಂ ಗೋವಿಂದ ರೆಡ್ಡಿ, ಹಾಗಾದರೆ ಕವಿ ಯಾರಿಲ್ಲಿ, ಮಂಗಳ ಗ್ರಹದಲ್ಲಿ ಪುಟ್ಟಿ ಈ ಪದ್ಯವನ್ನು ಬರೆದಂತಹ ಕವಿ ಹೆಸರು ಸಿ ಎಂ ಗೋವಿಂದ ರೆಡ್ಡಿ. ಇವರು ಜನನ, ಇವರು ಎಲ್ಲಿ ಜನಿಸಿದರು ಅಂತಂದರೆ 11/8/1958 ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಚೆನ್ನಿಗರಾಯಪುರ ಎನ್ನುವ ಒಂದು ಊರಿನಲ್ಲಿ ಜನಿಸಿದರು ಮಕ್ಕಳೇ. ಇವರು 11/8/1958 ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಚೆನ್ನಿಗರಾಯಪುರ ಎಂಬಲ್ಲಿ ಇವರು ಎಂಬ ಒಂದು ಊರಿನಲ್ಲಿ ಇವರು ಜನಿಸ್ತಾರೆ. ಹಾಗಾದರೆ ಇವರ ವೃತ್ತಿ, ಇವರು ಏನು ಕೆಲಸವನ್ನು ಮಾಡ್ತಾಯಿದ್ರು ಅಂತಂದರೆ ಪ್ರಸ್ತುತವಾಗಿ ಈ ಒಂದು ದಿನಗಳಲ್ಲಿ ಪ್ರಸ್ತುತವಾಗಿ ಇವರು ಬೆಂಗಳೂರಿನ ಕಾಡುಗೋಡಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಅಂತಂದರೆ ಕಾಲೇಜಿನಲ್ಲಿ ಬೆಂಗಳೂರಿನಲ್ಲಿರ್ತಕ್ಕಂತಹ ಕಾಡುಗೋಡಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಇವರು ಸಹ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಅಂದರೆ ಇವರು ಲೆಕ್ಚರರ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಇವರಿಗೆ ಬಂದಂತಹ ಇವರು ಬರೆದಂತಹ ಕೃತಿಗಳು ಯಾವುದು ಅಂತಂದರೆ ಬಣ್ಣದ ಚಿಟ್ಟೆ, ಮಕ್ಕಳ ಮಂದಾರ, ಪದ್ಯ ಹೇಳುವ ಮರ. ಅಂತಂದರೆ ಇಲ್ಲಿ ಮಕ್ಕಳ ಸಾಹಿತ್ಯ ರಚನೆಯಲ್ಲಿ ಇವರು ವಿಶೇಷವಾಗಿ ಆಸಕ್ತಿ ಹೊಂದಿದವರು ಯಾರು, ಸಿ ಎಂ ಗೋವಿಂದ ರೆಡ್ಡಿ. ಅದೇ ರೀತಿ ಇವರ ಕೃತಿಗಳು, ಇವರು ಬರೆದಂತಹ ಕೃತಿಗಳು ಯಾವ್ಯಾವು ಅಂದರೆ ಬಣ್ಣದ ಚಿಟ್ಟೆ, ಮಕ್ಕಳ ಮಂದಾರ, ಪದ್ಯ ಹೇಳುವ ಮರ. ಈ ಒಂದು ಕೃತಿಗಳನ್ನು ಇವರು ಹಲವಾರು ಕೃತಿಗಳನ್ನು ರಚಿಸಿದ್ದಾರೆ. ಅದೇ ರೀತಿ ಇವರಿಗೆ ಬಂದಂತಹ ಪ್ರಶಸ್ತಿಗಳು, ಇವರಿಗೆ ಲಭಿಸಿದಂತಹ ಪ್ರಶಸ್ತಿಗಳು ಪೆರ್ಲಾ ಕಾವ್ಯ ಪ್ರಶಸ್ತಿ, ಸಿಸು ಸಂಗಮೇಶ ದತ್ತಿ ಬಹುಮಾನ, ಆನಂತರ ಇವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬಹುಮಾನ ಲಭಿಸಿದೆ. ಇವರಿಗೆ ದೊರೆದಂತಹ ಪ್ರಶಸ್ತಿಗಳು ಹಾಗೂ ಬಹುಮಾನಗಳನ್ನು ನಾವು ನೋಡೋದಾದರೆ ಪೆರ್ಲಾ ಕಾವ್ಯ ಪ್ರಶಸ್ತಿ, ಸಿಸು ಸಂಗಮೇಶ ದತ್ತಿ ಬಹುಮಾನ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬಹುಮಾನ ಇವರಿಗೆ ಲಭಿಸಿರ್ತಕ್ಕಂಥದ್ದು. ಅದೇ ರೀತಿ ಮಕ್ಕಳೇ ಹಲವಾರು ಬಹುಮಾನಗಳು ಸಹ ಇವರಿಗೆ ಸಂದಿದ್ದಾವೆ, ಅಂದರೆ ಸಿಕ್ಕಿದೆ. ಅದೇ ರೀತಿ ಈ ಒಂದು ಪದ್ಯ ಯಾವುದು, ಮಂಗಳ ಗ್ರಹದಲ್ಲಿ ಪುಟ್ಟಿ, ಈ ಪದ್ಯವನ್ನು ಇವರು ಬರೆದಿರ್ತಕ್ಕಂತಹ ಮಕ್ಕಳ ಮಂದಾರ, ಅರ್ಥ ಆಗ್ತಾ ಇದೆಯಲ್ಲ, ಈ ಒಂದು ಪದ್ಯವನ್ನು ಇವರು ಬರೆದಿರ್ತಕ್ಕಂತಹ ಮಕ್ಕಳ ಮಂದಾರ ಎಂಬ ಒಂದು ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ಅರ್ಥ ಆಗ್ತಿದೆಯಲ್ಲ ಮಕ್ಕಳೇ. ಇದಿಷ್ಟು ಈ ಪದ್ಯವನ್ನು ಬರೆದಂತಹ ಕವಿ ಸಿ ಎಂ ಗೋವಿಂದ ರೆಡ್ಡಿ ಅವರ ಒಂದು ಕಿರು ಪರಿಚಯ. ಹಾಗಾದರೆ ಮಕ್ಕಳೇ ಈ ಒಂದು ಅವಧಿಯಲ್ಲಿ ಇವರ ಒಂದು ಪರಿಚಯವನ್ನು ನೀವು ನಿಮ್ಮ ಫೇಸ್ಬುಕ್ನಲ್ಲಿ ತಪ್ಪಿಲ್ಲದೆ ದುಂಡಾಗಿ ನೀವು ಬರಿತಾ ಹೋಗಬೇಕು, ಹಾಗೂ ಇವರ ಒಂದು ಮಾಹಿತಿಯನ್ನು ನೀವೇನು ಮಾಡ್ತಾ ಹೋಗಬೇಕು, ಓದುತ್ತಾ ಮಾಹಿತಿಯನ್ನು ಸಂಗ್ರಹಣೆಯನ್ನು ಮಾಡ್ತಾ ಹೋಗಬೇಕು. ಅದೇ ರೀತಿ ಮಕ್ಕಳೇ ಇಲ್ಲಿ ಈ ಪದ್ಯದಲ್ಲಿ ನಾವು ಮಂಗಳ ಗ್ರಹದಲ್ಲಿ ಪುಟ್ಟಿ, ಹಾಗಾದರೆ ಈ ಒಂದು ಪದ್ಯವನ್ನು ನಾವು ನೋಡ್ತಾ ಹೋಗೋಣ. ಆನಂತರ ಇದರ ಒಂದು ಸಂಪೂರ್ಣ ವಿವರಣೆಯನ್ನು ನಾವಿಲ್ಲಿ ತಿಳಿತಾ ಹೋಗೋಣ. ಇದಕ್ಕೆ ಇದರಲ್ಲಿ ಮುಖ್ಯವಾಗಿ ಈ ಒಂದು ಪದ್ಯದಲ್ಲಿ ನಾವು ಆಲಿಸುವ ಒಂದು ಕೌಶಲ್ಯವನ್ನು ಕಲಿತೀವಿ. ಅದೇ ರೀತಿ ಅಪರಿಚಿತ ಸನ್ನಿವೇಶ, ನಮಗೆ ಗೊತ್ತಿಲ್ಲದೇ ಇರತಕ್ಕಂಥ ಒಂದು ಸನ್ನಿವೇಶ ಹಾಗೂ ಘಟನೆ, ನಮಗೆ ಗೊತ್ತಿಲ್ಲದೇ ಇರತಕ್ಕಂತಹ ಘಟನೆಗಳು ಸುಮಾರಿದೆ. ಅದೇ ರೀತಿ ಈ ಒಂದು ಘಟನೆ, ಅಪರಿಚಿತ ಸನ್ನಿವೇಶ ಹಾಗೂ ಘಟನೆ ನಡೆದಂತಹ ಸಂದರ್ಭದ ಸಂಭಾಷಣೆ ಮತ್ತು ಚರ್ಚೆಯನ್ನು ನಾವು ಇಲ್ಲಿ ಕೇಳಿ ಏನು ಮಾಡ್ತಾ ಇದ್ದೀವಿ, ತಿಳಿದುಕೊಳ್ತಾ ಇದ್ದೀವಿ. ಇದು ಈ ಒಂದು ಪದ್ಯದ ಮುಖ್ಯ ಉದ್ದೇಶ. ಅರ್ಥ ಆಯ್ತಲ್ಲ ಮಕ್ಕಳೇ. ಹಾಗಾದರೆ ಈ ಒಂದು ಪದ್ಯವನ್ನು ನಾವು ಹೇಳ್ತಾ ಹೋಗ್ತೀನಿ, ನೀವೇನು ಮಾಡ್ತಾ ಹೋಗಬೇಕು, ಪದ್ಯವನ್ನು ಆಲಿಸ್ತಾ ಹೋಗಬೇಕು. ಆನಂತರ ಇದರ ಸಂಪೂರ್ಣ ವಿವರಣೆಯನ್ನು ತಿಳಿತಾ ಹೋಗೋಣ. ಹಾಗಾದರೆ ಇಲ್ಲಿ ಪದ್ಯದಲ್ಲಿ ಬರ್ತಕ್ಕಂಥ ಸಾಲುಗಳನ್ನು ನೋಡ್ತಾ ಹೋಗೋಣ. ಆಗಸದಲ್ಲಿ ಆರುವುದೆಂದರೆ ಪುಟಾಣಿ ಪುಟ್ಟಿಗೆ ಬಲು ಇಷ್ಟ, ರೆಕ್ಕೆಗಳಿಲ್ಲದೆ ಹಾರಲು ಹೋದರೆ ಆಗದೆ ತೊಂದರೆ ಇದು ಕಷ್ಟ. ಆಗಸದಲ್ಲಿ ಹಾರುವುದೆಂದರೆ ಪುಟಾಣಿ ಪುಷ್ಟಿಗೆ ಬಲು ಇಷ್ಟ, ಆಗಸದಲ್ಲಿ ಹಾರುವುದೆಂದರೆ ಪುಟಾಣಿ ಪುಟ್ಟಿಗೆ ಬಲು ಇಷ್ಟ, ರೆಕ್ಕೆಗಳಿಲ್ಲದೆ ಹಾರಲು ಹೋದರೆ ಆಗದೆ ತೊಂದರೆ ಇದು ಕಷ್ಟ. ಒಂದಿನ ಇದ್ದಕ್ಕಿದ್ದಂತೆ ಪುಟ್ಟಿಗೆ ರೆಕ್ಕೆಯು ಬಂದಿತ್ತು, ಹಕ್ಕಿಯ ಹಾರಿಗೆ
ಹಕ್ಕಿಯ ಹಾಗೆ ಹಾರುವ ಮನೆಗೆ ಹೆಚ್ಚಿನ ಅರುಷವ ತಂದಿತ್ತು. ಒಂದಿನ ಇದ್ದಕ್ಕಿದ್ದಂತೆ ಪುಟ್ಟಿಗೆ ರೆಕ್ಕೆಯು ಬಂದಿತ್ತು. ಹಕ್ಕಿಯ ಹಾಗೆ ಹಾರುವ ಮನಕ್ಕೆ ಹೆಚ್ಚಿನ ಹರುಷವ ತಂದಿತ್ತು. ಆಗಸದಲ್ಲಿ ಹಾರುವುದೆಂದರೆ ಪುಟಾಣಿ ಪುಟ್ಟಿಗೆ ಬಲು ಇಷ್ಟ. ರೆಕ್ಕೆಗಳಿಲ್ಲದೆ ಹಾರಲು ಹೋದರೆ ಆಗದೆ ತೊಂದರೆ ಇದು ಕಷ್ಟ. ಕೂಡಲೇ ಪುಟ್ಟಿ ಠಣ್ಣನೆ ಜಿಗಿದು ಆಗಸದೊಡಲಿಗೆ ಹಾರಿದಳು. ಹಾರುತ ತೇಲುತ ಮುಂದಕ್ಕೆ ಸಾಗಿ ಚಂದ್ರನ ಮಡಿಲನ್ನು ಸೇರಿದಳು. ಕೂಡಲೇ ಪುಟ್ಟಿ ಠಣ್ಣನೆ ಜಿಗಿದು ಆಗಸದೊಡಲಿಗೆ ಹಾರಿದಳು. ಹಾರುತ ತೇಲುತ ಮುಂದಕ್ಕೆ ಸಾಗಿ ಚಂದ್ರನ ಮಡಿಲನ್ನು ಸೇರಿದಳು. ಆಗಸದಲ್ಲಿ ಹಾರುವುದೆಂದರೆ ಪುಟಾಣಿ ಪುಟ್ಟಿಗೆ ಬಲು ಇಷ್ಟ. ರೆಕ್ಕೆಗಳಿಲ್ಲದೆ ಹಾರಲು ಹೋದರೆ ಆಗದೆ ತೊಂದರೆ ಇದು ಕಷ್ಟ. ಚಂದ್ರನ ಮೇಲೆ ನೆಟ್ಟಗೆ ನಿಂತು ಭೂಮಿಯ ಕಡೆಗೆ ನೋಡಿದರೆ ಚಂದ್ರನ ಮೇಲೆ ನೆಟ್ಟಗೆ ನಿಂತು ಭೂಮಿಯ ಕಡೆಗೆ ನೋಡಿದರೆ ನೇರಳೆ ಬಣ್ಣದ ಚೆಂಡಿನ ಹಾಗೆ ಕಂಡಿತು ಅವಳಿಗೆ ನಮ್ಮದರೆ. ಚಂದ್ರನ ಮೇಲೆ ನೆಟ್ಟಗೆ ನಿಂತು ಭೂಮಿಯ ಕಡೆಗೆ ನೋಡಿದರೆ ನೇರಳೆ ಬಣ್ಣದ ಚೆಂಡಿನ ಹಾಗೆ ಕಂಡಿತು ಅವಳಿಗೆ ನಮ್ಮದರೆ. ಆಗಸದಲ್ಲಿ ಹಾರುವುದೆಂದರೆ ಪುಟಾಣಿ ಪುಟ್ಟಿಗೆ ಬಲು ಇಷ್ಟ. ರೆಕ್ಕೆಗಳಿಲ್ಲದೆ ಹಾರಲು ಹೋದರೆ ಆಗದೆ ತೊಂದರೆ ಇದು ಕಷ್ಟ. ಚಂದ್ರನ ಬಿಟ್ಟು ಮೇಲಕ್ಕೆ ಹಾರಿ ಸೇರಲು ಮಂಗಳ ನಂಗಳವ. ಕೆಂಪಗೆ ಬಣ ಬಣ ಗುಟ್ಟುತ್ತಲಿತ್ತು ಕಾಣಲಿಲ್ಲ ಯಾವುದೇ ಜೀವ. ಆಗಸದಲ್ಲಿ ಹಾರುವುದೆಂದರೆ ಪುಟಾಣಿ ಪುಟ್ಟಿಗೆ ಬಲು ಇಷ್ಟ. ರೆಕ್ಕೆಗಳಿಲ್ಲದೆ ಹಾರಲು ಹೋದರೆ ಆಗದೆ ತೊಂದರೆ ಇದು ಕಷ್ಟ. ಪುಟ್ಟಿಯು ಕಂಡಳು ಮಂಗಳನಲ್ಲಿ ಯೋಗಿ ಹೆಸರಿನ ಹೆಬ್ಬಂಡೆ. ಒಡನೆ ಕೇಳಿದಳು ಕೆಂಪು ಬಂಡೆಯನ್ನು, ನೀನು ಹೇಗೆ ಇಲ್ಲಿಗೆ ಬಂದೆ? ಆಗಸದಲ್ಲಿ ಹಾರುವುದೆಂದರೆ ಪುಟಾಣಿ ಪುಟ್ಟಿಗೆ ಬಲು ಇಷ್ಟ. ರೆಕ್ಕೆಗಳಿಲ್ಲದೆ ಹಾರಲು ಹೋದರೆ ಆಗದೆ ತೊಂದರೆ ಇದು ಕಷ್ಟ. ಬಂಡೆಯು ಕಣ್ಣೀರನ್ನು ಸುರಿಸುತ್ತ ಹೇಳಿತು ಪುಟ್ಟಿಗೆ ನೋವಿನಲ್ಲಿ, ಪುಟ್ಟಿಯೇ ನಮ್ಮಿ ಮಂಗಳ ಗ್ರಹದ ದುರಂತ ಕಥೆಯನ್ನು ಕೇಳಿ ತಿಳಿ. ಬಂಡೆಯು ಕಣ್ಣೀರನ್ನು ಸುರಿಸುತ್ತ ಹೇಳಿತು ಪುಟ್ಟಿಗೆ ನೋವಿನಲ್ಲಿ, ಪುಟ್ಟಿಯೇ ನಮ್ಮಿ ಮಂಗಳ ಗ್ರಹದ ದುರಂತ ಕಥೆಯನ್ನು ಕೇಳಿ ತಿಳಿ. ಹಿಂದೊಂದು ಕಾಲದಿ ಈ ಗ್ರಹದಲ್ಲಿ ಇತ್ತು ಜೀವಜಲ. ಹಿಂದೊಂದು ಕಾಲದಿ ಈ ಗ್ರಹದಲ್ಲಿ ಇತ್ತು ಜೀವಜಲ. ಹಸಿರು ಮರ ಆಗಿನ ಜನತೆಯು ನಾಡನ್ನು ಕಟ್ಟಲು ಮರಗಳ ಕಡಿಯೇ ಬಂತು ಬರ. ಆಗಿನ ಜನತೆಯು ನಾಡನ್ನು ಕಟ್ಟಲು ಮರಗಳ ಕಡಿಯೇ ಬಂತು ಮರ. ಹಿಂದೊಂದು ಕಾಲದಿ ಈ ಗ್ರಹದಲ್ಲಿ ಇತ್ತು ಜೀವಜಲ. ಹಸಿರು ಮರ ಆಗಿನ ಜನತೆಯು ನಾಡನ್ನು ಕಟ್ಟಲು ಮರಗಳ ಕಡಿಯೇ ಬಂತು ಬರ. ಆಗಸದಲ್ಲಿ ಹಾರುವುದೆಂದರೆ ಪುಟಾಣಿ ಪುಟ್ಟಿಗೆ ಬಲು ಇಷ್ಟ. ರೆಕ್ಕೆಗಳಿಲ್ಲದೆ ಹಾರಲು ಹೋದರೆ ಆಗದೆ ತೊಂದರೆ ಇದು ಕಷ್ಟ. ಮಳೆ ಬೆಳೆ ಕಾಣದೆ ಜೀವಿಯು ಅಳಿದು ಬಂದಿತು ನಮಗೆ ಇಂಥ ಸ್ಥಿತಿ. ಮಳೆ ಬೆಳೆ ಕಾಣದೆ ಜೀವಿಯು ಅಳಿದು ಬಂದಿತು ನಮಗೆ ಇಂಥ ಸ್ಥಿತಿ. ನಿಮ್ಮ ಭೂಮಿಯಲ್ಲಿ ಗಿಡ ಮರ ಅಳಿದರೆ ಮುಂದೆ ಒಂದು ದಿನ ಇದೇ ಗತಿ. ನಿಮ್ಮ ಭೂಮಿಯಲ್ಲಿ ಗಿಡ ಮರ ಅಳಿದರೆ ಮುಂದೆ ಒಂದು ದಿನ ಇದೇ ಗತಿ. ಆಗಸದಲ್ಲಿ ಹಾರುವುದೆಂದರೆ ಪುಟಾಣಿ ಪುಟ್ಟಿಗೆ ಬಲು ಇಷ್ಟ. ರೆಕ್ಕೆಗಳಿಲ್ಲದೆ ಹಾರಲು ಹೋದರೆ ಆಗದೆ ತೊಂದರೆ ಇದು ಕಷ್ಟ. ಬಣ ಬಣ ಗುಟ್ಟುವ ಬಯಲನ್ನು ಕಂಡು ಢವ ಢವ ಗುಟ್ಟಿತು ಎಳೆಹೃದಯ. ಬಣ ಬಣ ಗುಟ್ಟುವ ಬಯಲನ್ನು ಕಂಡು ಢವ ಢವ ಗುಟ್ಟಿತು ಎಳೆಹೃದಯ. ಹಸಿರನ್ನು ಅಳಿಸದೆ ಗಿಡ ಮರ ಬೆಳೆಸಿ ಉಳಿಸುವೆವೆಂದಳು ಈ ಧರೆಯ. ಹಸಿರನ್ನು ಅಳಿಸದೆ ಗಿಡ ಮರ ಬೆಳೆಸಿ ಉಳಿಸುವೆವೆಂದಳು ಈ ಧರೆಯ. ಭೂಮಿಗೆ ಬಂದು ಜನತೆಯ ಕಂಡು ಹಸಿರನ್ನು ಉಳಿಸಲು ಬೇಡಿದಳು. ಭೂಮಿಗೆ ಬಂದು ಜನತೆಯ ಕಂಡು ಹಸಿರನ್ನು ಉಳಿಸಲು ಬೇಡಿದಳು.
ತಾನು ಕೂಡ ಎಳೆ ಸಸಿಗಳ ನೆಟ್ಟು ಬೆಳೆಸುತ್ತ ಕುಣಿ ಕುಣಿತಾಡಿದಳು ತಾನು ಕೂಡ ಎಳೆ ಸಸಿಗಳ ನೆಟ್ಟು ಬೆಳೆಸುತ್ತ ಕುಣಿ ಕುಣಿದಾಡಿದಳು ಪುಟಾಣಿ ಆಗಸದಲ್ಲಿ ಹಾರುವುದೆಂದರೆ ಪುಟಾಣಿ ಪುಟ್ಟಿಗೆ ಬಲು ಇಷ್ಟ ರೆಕ್ಕೆಗಳಿಲ್ಲದೆ ಹಾರಲು ಹೋದರೆ ಆಗದೆ ತೊಂದರೆ ಬಲು ಕಷ್ಟ ಆಗದೆ ತೊಂದರೆ ಬಲು ಕಷ್ಟ ಇದು ಮಕ್ಕಳೇ ಈ ಒಂದು ಪದ್ಯದಲ್ಲಿ ಬರ್ತಕ್ಕಂತಹ ಸಾಲುಗಳು ಹಾಗಾದರೆ ಇಲ್ಲಿ ಮಂಗಳ ಗ್ರಹದಲ್ಲಿ ಪುಟ್ಟಿ ಪುಟ್ಟಿ ಏನು ಹೇಳ್ತಾ ಇದ್ದಾಳೆ ಇದನ್ನೆಲ್ಲ ಒಂದು ಈ ಮಂಗಳ ಗ್ರಹದಲ್ಲಿ ಆಗ್ತಕ್ಕಂತಹ ಎಲ್ಲ ಅನುಭವಗಳನ್ನು ಇಲ್ಲಿ ಏನು ಮಾಡ್ತಿದ್ದಾಳೆ ಬಿಚ್ಚಿಡ್ತಾ ಇದ್ದಾಳೆ ಹಾಗಾದರೆ ಇಲ್ಲಿ ನಾವು ಹೆಚ್ಚಾನೆಚ್ಚು ಈ ಒಂದು ಪದ್ಯದಲ್ಲಿ ನಾವೇನು ತಿಳ್ಕೋಬೇಕು ಹೆಚ್ಚಾನೆಚ್ಚು ಗಿಡ ಮರಗಳನ್ನು ಬೆಳೆಸಬೇಕು ನಮ್ಮ ಕಾಡನ್ನು ಉಳಿಸ್ಬೇಕು ಅನ್ನೋ ಒಂದು ಮಾಹಿತಿಯನ್ನು ನಾವಿಲ್ಲಿ ತಿಳಿತಾ ಹೋಗ್ತಾ ಇದ್ದೀವಿ ಹಾಗಾದರೆ ಮಕ್ಕಳೇ ಮುಂದಿನ ಒಂದು ಅವಧಿಯಲ್ಲಿ ಅಂತಂದರೆ ನಾವು ಇದರ ಸಂಪೂರ್ಣ ವಿವರಣೆಯನ್ನು ತಿಳಿತಾ ಹೋಗೋಣ ಹಾಗಾದರೆ ಈ ಒಂದು ಅವಧಿಗೆ ಸಂಬಂಧಪಟ್ಟಂತಹ ಮನೆಗೆಲಸ ನೀವೇನು ಮಾಡಬೇಕು ಈ ಪದ್ಯವನ್ನು ನೀವು ಕಂಠಪಾಠವನ್ನು ಮಾಡಬೇಕು ಪದ್ಯವನ್ನು ಒಂದು ಸಲ ಬರೆದು ಕಂಠಪಾಠವನ್ನು ಮಾಡಬೇಕು ಹಾಗೂ ಈ ಪದ್ಯದ ಕವಿಯ ಹೆಸರು ಅಂದರೆ CM ಗೋವಿಂದರೆಡ್ಡಿಯವರ ಪರಿಚಯವನ್ನು ನೀವೇನು ಮಾಡಬೇಕು ತಪ್ಪಿಲ್ಲದೆ ಫೇಸ್ಬುಕ್ನಲ್ಲಿ ಬರಿತಾ ಹೋಗಬೇಕು ಬರೀತಿರಲ್ಲ ಮಕ್ಕಳೇ ಮುಂದಿನ ಅವಧಿಯಲ್ಲಿ ಇದರ ಒಂದು ಸಂಪೂರ್ಣ ವಿವರಣೆಯನ್ನು ನಾವು ತಿಳಿತಾ ಹೋಗೋಣ ಧನ್ಯವಾದಗಳು